ಶಿವಮೊಗ್ಗ ಜೈಲು ಜಾಗವನ್ನು ಶಾಸಕ ಕೆಎಸ್ ಈಶ್ವರಪ್ಪ ದಾಳವಾಗಿ ಬಳಸಿಕೊಳ್ಳೋಕೆ ಮುಂದಾಗಿದ್ದಾರೆ. ವಿಧಾನಸಭೆ ಚುನಾವಣೆಗೆ ಪ್ರಸನ್ನ ಕುಮಾರ್ ವಿರುದ್ಧದ ರಾಜಕೀಯಕ್ಕೆ ಬಳಸಿಕೊಂಡ ವಿಷಯವನ್ನು ಈಗ ಅಭಿವೃದ್ಧಿ ಹೆಸರಲ್ಲಿ ಬಳಸೋಕೆ ತುದಿಗಾಲಲಿದ್ದಾರೆ. ಹಳೆ ಜೈಲು ಜಾಗವನ್ನು ಫ್ರೀಡಂ ಪಾರ್ಕ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸೋದಾಗಿ ಹೇಳಿದ್ದಾರೆ. ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿ ಜೈಲು ಪ್ರದೇಶವಿದೆ. ಕಳೆದೆರಡು ವರ್ಷದ ಹಿಂದೆ ಹಳೆ ಜೈಲನ್ನ ಹೊಸ ಕಟ್ಟಡಕ್ಕೆ ಸ್ಥಳಾಂತರಿಸಲಾಗಿತ್ತು. ಇದಕ್ಕೂ ಮುನ್ನ ಬಿಎಸ್ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಹಳೆ ಜಾಗದಲ್ಲಿ ಪಾರ್ಕ್ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನು ನಿರ್ಮಿಸೋಕೆ ಮುಂದಾಗಿದ್ರು. ಆದ್ರೆ ಆಗಿನ ಗೃಹ ಇಲಾಖೆ ಅಧಿಕಾರಿಗಳಿಂದ ಕ್ಲಿಯರೆನ್ಸ್ ಸಿಕ್ಕಿರಲಿಲ್ಲ. ಅಲ್ಲದೆ ಕೆಲ ಸಾರ್ವಜನಿಕರು ಯಡಿಯೂರಪ್ಪರ ಈ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. 2014 ಶಾಸಕ ಪ್ರಸನ್ನ ಕುಮಾರ್ ಸಾರ್ವಜನಿಕರ ಅಹವಾಲು ಮೇರೆಗೆ ಜೈಲಿನ ಹಳೆ ಜಾಗವನ್ನ ಸಾರ್ವಜನಿಕರ ಉಪಯೋಗಕ್ಕೆ ದಸರಾ ಕಾರ್ಯಕ್ರಮಕ್ಕೆ ಬಳಸೋದಕ್ಕೆ ಅಂದಿನ ಗೃಹ ಮಂತ್ರಿ ಕೆಜೆ ಜಾರ್ಜ್ ಅವರಿಗೆ ಮನವಿಯನ್ನ ಮಾಡಿದ್ರು. ಈ ಜಾಗವನ್ನ ಫ್ರೀಡಂ ಪಾರ್ಕ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸೋದಾಗಿ ಶಿವಮೊಗ್ಗದಲ್ಲಿ ಜಾರ್ಜ್ ಬಂದಾಗ್ಲೂ ಹೇಳಿದ್ರು. ವಿಧಾನಸಭೆ ಚುನಾವಣೆಗೆ ಜೈಲು ಜಾಗವನ್ನೇ ರಾಜಕೀಯ ಹೋರಾಟಕ್ಕೆ ಕೆಎಸ್ ಈಶ್ವರಪ್ಪ ಬಳಸಿಕೊಂಡ್ರು. ಪ್ರಸನ್ನ ಕುಮಾರ್ ಇದೇ ಜಾಗವನ್ನ ಮುಸ್ಲಿಮರಿಗೆ ಕೊಡೋ ಹೇಳಿಕೆಯನ್ನ ನೀಡಿದ್ದಾರೆ. ಈ ಜೈಲಿನ ಆಗಲೇ ಈಗ ಹೊರಗಡೆಗೆ ಅದನ್ನು ಶಿಫ್ಟ್ ಮಾಡಾಗಿದೆ. ಆ ಜೈಲು ಜಾಗ ಏನು ಉಳಿದಿದೆ ಅದು ಸಾರ್ವಜನಿಕ ಉಪಯೋಗಕ್ಕೆ ಆಗೋ ದಿಕ್ಕಿನಲ್ಲಿ ಈಗಾಗಲೇ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವ್ರ ಕೂಡ ಮಾತಾಡಾಗಿದೆ. ಅದೇ ರೀತಿ ಜಾರ್ಜ್ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಡಿ ಸಿ ತಮ್ಮಣ್ಣವರು ಉಸ್ತುವಾರಿ ಸಚಿವರು ಅವ್ರ ಹತ್ರ ಕೂತ್ಕೊಂಡು ಮಾತಾಡಾಗಿದೆ. ಎಲ್ಲರೂ ಒಪ್ಪಿಗೆ ಕೊಟ್ಟಿದೆ ಜಾಗವನ್ನು ಫ್ರೀಡಂ ಪಾರ್ಕ್ ಆಗಿ ಡೆವಲಪ್ ಮಾಡಿ ಸಾರ್ವಜನಿಕ ಉಪಯೋಗಕ್ಕೆ ಮತ್ತು ವಿಜಯದಶಮಿ ಕಾರ್ಯಕ್ರಮವನ್ನು ಕೂಡ ನಡೆಸೋ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡಿ ಯಶಸ್ವಿ ಆಗ್ತೇವೆ. ಜೈಲು ಜಾಗವನ್ನೇ ಇದೀಗ ಈಶ್ವರಪ್ಪ ಪಾಲಿಕೆ ಚುನಾವಣೆಗೆ ಅಜೆಂಡಾವಾಗಿ ಬಳಸಿಕೊಂಡಿದ್ದಾರೆ. ಶಿವಮೊಗ್ಗ ಅಭಿವೃದ್ಧಿ ಪಡಿಸುತ್ತೇನೆ ಅಂತ ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಅಷ್ಟಕ್ಕೂ ಕೆಲವು ದಿನಗಳ ಹಿಂದೆ ಜೈಲು ಜಾಗವನ್ನ ಅಭಿವೃದ್ಧಿಪಡಿಸುವುದಾಗಿ ಸಚಿವ ಯುಟಿ ಖಾದರ್ ಕಳೆದ ತಿಂಗಳು ಶಿವಮೊಗ್ಗಕ್ಕೆ ಬಂದಾಗ ಹೇಳಿಕೆ ನೀಡಿದ್ರು. ಜೈಲಿಗೆ ಬೇಕಾದಂತಹ ಸ್ಥಳ ಒಂದು ಕಡೆ ಇದ್ದ ಕಾರಣ ಹೆಚ್ಚುವರಿ ಆಗಿರುವಂತಹ ಒಂದು ಜೈಲಿಗೆ ಮೀಸಲಿಟ್ಟಂತ ಸ್ಥಳವನ್ನು ಒಂದು ಸಭೆ ನಡೆಸಿ ಕಾನೂನು ಪ್ರಕಾರ ಜಗವನ್ನು ಕೇಳಿಕೊಳ್ಳಿಕ್ಕೆ ನಮ್ಮ ಪ್ರಯತ್ನ ಮಾಡುವ ಜಿಲ್ಲಾಡಳಿತಕ್ಕೆ ಅಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಮಾಡಿಕೊಳ್ಳಲು ತಾತ್ಕಾಲಿಕ ಮಟ್ಟದ ಅನುಮತಿ ಕೂಡ ಒಂದು ತಾತ್ಕಾಲಿಕ ಪಡೆದ ಪ್ರಯತ್ನ ಮಾಡಿ ವರ್ಷ ಮುಂದಿನ ದಸರಾ ಅಲ್ಲಿ ಮಾಡುವಾಗ ನಾವೆಲ್ಲರೂ. ಕಳೆದ ವಾರ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜೈಲು ಜಾಗದ ಅಭಿವೃದ್ಧಿಗೆ ಒಪ್ಪಿಗೆ ಕೊಟ್ಟಿದ್ರು. ಉಸ್ತುವಾರಿ ಸಚಿವ ಡಿ ಸಿ ತಮ್ಮಣ್ಣ ಜೊತೆಗೆ ಈಶ್ವರಪ್ಪ ಚರ್ಚಿಸಿ ವಿಷಯವನ್ನ ಖಾತರಿಗೊಳಿಸಿಕೊಂಡಿದ್ದಾರೆ. ಒಟ್ಟಾರೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಚುನಾವಣೆಗೆ ಕೆಎಸ್ ಈಶ್ವರಪ್ಪ ಬಿಡುಗಡೆಗೊಳಿಸಿರುವಂತಹ ಪ್ರಣಾಳಿಕೆಯಲ್ಲಿ ಯಾವುದೇ ಹೊಸತನ ಕಾಣ್ತಿಲ್ಲ. ಜೈಲಿನ ಅಭಿವೃದ್ಧಿ ವಿಚಾರವನ್ನೇ ಕೂಡ ಇಲ್ಲಿ ಬಳಸಿರೋದು ಯಾಕೆ ಅನ್ನೋದು ಸದ್ಯ ಗೊತ್ತಾಗ್ತಿಲ್ಲ. ಕ್ಯಾಮರಾ ಪರ್ಸನ್ ಸಾವಂತ್ ಜೊತೆ ಸಂಧ್ಯಾ ಸೊರಬ, ಸುದ್ದಿ ಟಿವಿ, ಶಿವಮೊಗ್ಗ.